ಓಕೆ ಮಂಡ್ಯದಲ್ಲಿ ಮತ್ತೆ ಸಂಸದೆ ವರ್ಸಸ್ ದಳಪತಿಗಳು ದಿಶಾ ಸಭೆಯಲ್ಲಿ ಇವತ್ತು ದೊಡ್ಡ ಜಗಳ ಗಲಾಟೆ ಆಗಿದೆ ರವೀಂದ್ರ ಶ್ರೀಕಂಠಯ್ಯ ಸಂಸದೆ ಸುಮಲತಾ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ನಿಮ್ಮ ಮೂವರು ಆಪ್ತ ಕಾರ್ಯದರ್ಶಿಗಳು ನಿಮ್ಮ ಲೆಟರ್ ಹೆಡ್ ಅನ್ನು ಬಳಸ್ತಾ ಇದ್ದಾರೆ ಅಂತಕಂತದ್ದು ಅವರ ಆರೋಪ ಇದಕ್ಕೆ ಸಮರ್ಥವಾಗಿ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ ಸುಮಲತಾ ಅವರು ಅವರ ಬೆಂಬಲಿಗರನ್ನೆಲ್ಲ ಹೊರಗಡೆ ಕಳಿಸಿದ್ದಾರೆ ಈ ಸಭೆಯನ್ನು ನಡೆಸುವ ಅಧಿಕಾರ ನಿಮಗೆ ಇದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ ಸಿಇಒಗೆ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಅವರ ಪ್ರಶ್ನೆ ಈ ಸಭೆಯನ್ನು ನಡೆಸುವ ಅಧಿಕಾರ ನಿಮಗೆ ಇದೆಯಾ ನೋಡಿ ಗಲಾಟೆ ಹೇಗೆ ಆಗ್ತಾ ಇದೆ ಅಂತ ಬೆಂಗಳೂರು ಮೈಸೂರು ದಶಪಥ ರಸ್ತೆಯ ವಿಚಾರದಲ್ಲಿ ಸಂಸದರಿಬ್ಬರು ಫೈಟ್ ಹೆದ್ದಾರಿ ಕಾಮಗಾರಿ ವೈಜ್ಞಾನಿಕವಾಗಿ ನಡೆದಿಲ್ಲ ಅಂತ ಹತ್ತು ಪಥದ ಕಾಮಗಾರಿ ತಂದಿರೋದು ಮೈಸೂರಿಗೋಸ್ಕರ ಮಂಡ್ಯದ ಮೇಲೆ ಹೋದ್ರೆ ಹೈಟ್ ಲೆವೆಲ್ ಇದೆಲ್ಲಾನು ಅವರು ತುಂಬಾನೇ ತೊಂದರೆ ಆಗ್ತಾ ಇತ್ತು ಹಳ್ಳಿ ಅವರಿಗೆ ಇದನ್ನೆಲ್ಲ ನಾನು ಅವರ ಇನ್ಶೂರೆನ್ಸ್ ಕೊಟ್ಕೊಂಡು ಬರ್ತಾನೆ ಇದ್ದಾರೆ ನಾನು ನಿರಂತರವಾಗಿ ನಮ್ಮ ದಿಶಾ ಸಭೆಯಲ್ಲಿ ಅವ್ರನ್ನ ಪ್ರಶ್ನಿಸಿ ಇದನ್ನು ಏನು ಮಾಡ್ತಿದ್ದೀರಾ ಅನ್ನೋವಂಥ ಒಂದು ಪ್ರೋಗ್ರೆಸ್ನ ಗಮನಿಸ್ಕೊಂಡು ಬರ್ತಾ ಇದ್ದೀನಿ ಇದು ಖಂಡಿತ ಇಲ್ಲಿ ಸ್ಥಳೀಯರು ಈ ಒಂದು ಸಮಸ್ಯೆನ ಅವತ್ತಿಂದನೂ ಅವರು ನಮ್ಮ ಗಮನಕ್ಕೂ ತಂದಿದ್ದರು ಅವರು ನಾವು ಅಲ್ಲಿ ನಿತಿನ್ ಗಡ್ಕರಿ ಅವ್ರನ್ನ ಭೇಟಿ ಆದಾಗ್ಲೂ ಈ ಸಮಸ್ಯೆ ಬಗ್ಗೆ ಮಾತಾಡಿದ್ದೀನಿ ಇದಕ್ಕೆ ಯಾಕೋ ಸರಿಯಾದ ರೆಸ್ಪಾನ್ಸು ಸಿಗ್ತಾ ಇಲ್ಲ ಈವರೆಗೂ ನಾನು ಇದರ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡೇ ಮಾಡ್ತೀನಿ ಅನ್ನೋಂಥ ಮಾತನ್ನು ನಾನು ಕೊಟ್ಟಿದ್ದೀನಿ ಇದನ್ನು ಬೇರೆ ರೀತಿ ಬಿಂಬಿಸ ಸುಮಲತಾ ಅವರು ಏನೋ ವೈಜ್ಞಾನಿಕವಾಗಿ ಆಗಿಲ್ಲ ಅಂತ ಪ್ರತಾಪ್ ಸಿಂಹ ಅದಕ್ಕೆ ಏನೋ ಟಾಂಗ್ ಕೊಟ್ಟಿದ್ದಾರಂತೆ ಯಾರ್ಯಾರೋ ಕ್ರೆಡಿಟ್ ತಗೋತಾ ಇದ್ದಾರೆ ಯಾರೋ ಕಷ್ಟಪಟ್ಟಿದ್ದು ಯಾರೋ ಕ್ರೆಡಿಟ್ ತಗೋತಾ ಇದ್ದಾರೆ ನಡೀತಾ ಇದೆ ನೋಡೋಣ